ನಮಸ್ತೆ, ಈಸಿ ಆಯುರ್ವೇದಕ್ಕೆ ಸ್ವಾಗತ. ನಾನು ಡಾಕ್ಟರ್ ಸುದರ್ಶನ್. ಇಂದಿನ ಪ್ರಶ್ನೆ ಏನೆಂದರೆ, ನಾವು ಶೀತ ಮತ್ತು ಕೆಮ್ಮು ನಿವಾರಣೆಗೆ ದೊಡ್ಡ ಪತ್ರೆಯನ್ನು ಬಳಸುವ ಸರಿಯಾದ ವಿಧಾನ ಯಾವುದು? ಆಯುರ್ವೇದದಲ್ಲಿ ದೊಡ್ಡ ಪತ್ರೆಯನ್ನು ಪರ್ಣಯವಾನಿ ಎಂದು ಕರೆಯಲಾಗುತ್ತದೆ. ಇದನ್ನು ಆಂಗ್ಲ ಭಾಷೆಯಲ್ಲಿ ಇಂಡಿಯನ್ ಮಿಂಟು ಎಂದು ಕರೆಯುತ್ತಾರೆ. ಇದರ ಸಸ್ಯಶಾಸ್ತ್ರೀಯ ಹೆಸರು ಪ್ಲೆಕ್ಟ್ರಾಂಥಸ್ ಅಂಬೋನಿಕಸ್ ಮತ್ತು ಇದು ಲ್ಯಾಬಿಯಟೆ ಕುಟುಂಬಕ್ಕೆ ಸೇರಿದೆ. ಆಯುರ್ವೇದದಲ್ಲಿ ಈ ಸಸ್ಯವನ್ನು ಕೆಮ್ಮು, ಅಸ್ತಮ, ತಲೆನೋವು, ಅಜೀರ್ಣ, ಅತಿಸಾರ ಮತ್ತು ಕರುಳಿನ ಹುಳಗಳ ಚಿಕಿತ್ಸೆಯಲ್ಲಿ ಉಲ್ಲೇಖಿಸಲಾಗಿದೆ. ದ್ರವ್ಯಗುಣ ವಿಜ್ಞಾನ ಪುಸ್ತಕದ ಪ್ರಕಾರ ದೊಡ್ಡ ಪತ್ರೆಯ ಗುಣಗಳು ತೀಕ್ಷ್ಣ ಪರ್ಣಯವಾನ್ಯುಷ್ಣ, ಕಟುತಿಕ್ತ ರಸೆ ಲಘು, ದೀಪನಿ ಪಾಚನಿ ರುಚ್ಯ, ಮಲಸಂಗ್ರಾಹಿಣಿ ಪರಂ. ಇದರರ್ಥ ದೊಡ್ಡ ಪತ್ರೆಯು ತೀಕ್ಷ್ಣ, ಅಂಗಾಂಶಗಳ ಆಳಕ್ಕೆ ಪ್ರವೇಶಿಸುತ್ತದೆ, ಉಷ್ಣಗುಣವನ್ನು ಹೊಂದಿದೆ, ಕಟುತಿಕ್ತ ರಸೆ, ರುಚಿಯಲ್ಲಿ ಖಾರ ಮತ್ತು ಕಹಿ, ಲಘು, ಸುಲಭದಲ್ಲಿ ಜೀರ್ಣವಾಗುತ್ತದೆ, ದೀಪನಿ, ಹಸಿವನ್ನು ಹೆಚ್ಚಿಸುತ್ತದೆ, ಪಾಚನಿ, ಜೀರ್ಣಶಕ್ತಿಯನ್ನು ಹೆಚ್ಚಿಸುತ್ತದೆ, ರುಚ್ಯ, ರುಚಿಯನ್ನು ಹೆಚ್ಚಿಸುತ್ತದೆ ಮತ್ತು ಮಲಸಂಗ್ರಾಹಿಣಿ ಅಂದರೆ ಮಲದ ಪ್ರಮಾಣವನ್ನು ಹೆಚ್ಚಿಸುತ್ತದೆ. ಈಗ ಪ್ರಶ್ನೆಯನ್ನು ಪರಿಗಣಿಸುವುದಾದರೆ, ಶೀತ ಮತ್ತು ಕೆಮ್ಮಿಗೆ ದೊಡ್ಡ ಪತ್ರೆಯನ್ನು ಬಳಸುವ ಸರಿಯಾದ ವಿಧಾನ ಯಾವುದು? ದೊಡ್ಡ ಪತ್ರೆಯ ಎಲೆಗಳನ್ನು ಜಜ್ಜಿ ರಸವನ್ನು ಸಂಗ್ರಹಿಸಬೇಕು. ಶೀತ, ಕೆಮ್ಮು ಮತ್ತು ನೆಗಡಿಯ ಚಿಕಿತ್ಸೆಗಾಗಿ ಈ ತಾಜಾ ರಸವನ್ನು ಜೇನುತುಪ್ಪದೊಂದಿಗೆ ಬೆರೆಸಿ 5 ಮಿಲಿಲೀಟರ್ ಪ್ರಮಾಣದಲ್ಲಿ ಸೇವಿಸಬೇಕು. ಎಲೆಗಳನ್ನು ತಟ್ಟೆಯಲ್ಲಿ ಬಿಸಿ ಮಾಡಿ ನಂತರ ಅದರಿಂದ ರಸವನ್ನು ಹೊರತೆಗೆದು ಜೇನುತುಪ್ಪದೊಂದಿಗೆ ಸೇವಿಸುವುದು ಸಾಮಾನ್ಯ ಅಭ್ಯಾಸವಾಗಿದೆ. ಆಹಾರ ವ್ಯವಸ್ಥೆಯಲ್ಲಿ ಮತ್ತು ಕೋಳಿ ಮಾಂಸದಲ್ಲಿ ನೈಸರ್ಗಿಕ ಮೈಕ್ರೋಫ್ಲೋರಾ ವಿರುದ್ಧ ದೊಡ್ಡ ಪತ್ರೆ ಎಲೆಯ ಸಾರದ ಬ್ಯಾಕ್ಟೀರಿಯಾ ವಿರೋಧಿ ಚಟುವಟಿಕೆಯ ಬಗ್ಗೆ ಸಂಶೋಧನಾ ಅಧ್ಯಯನವನ್ನು ನಡೆಸಲಾಗಿದೆ. ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಿಮ್ಮ ಆಯುರ್ವೇದ ಜ್ಞಾನವನ್ನು ಹೆಚ್ಚಿಸಲು ದಯವಿಟ್ಟು ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ಮತ್ತು ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತೀರಿ. ನಮ್ಮೊಂದಿಗೆ ಹಂತ ಹಂತವಾಗಿ ಆಯುರ್ವೇದವನ್ನು ಕಲಿಯುವುದಕ್ಕಾಗಿ ನಮ್ಮ ಸಾಪ್ತಾಹಿಕ ಆಂಗ್ಲ ಭಾಷೆಯ ಆನ್ಲೈನ್ ತರಗತಿಗಳಿಗೆ ಸೇರಿ. ಲಿಂಕ್ಗಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಅನ್ನು ನೋಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೆ ನಮಸ್ತೆ.